ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರಗಳು. ನಿಮಗೆಲ್ಲ ಗೊತ್ತಾ, ಸೂರ್ಯ ಮತ್ತು ಭೂಮಿ ನಡುವಿನ ಅಂತರನ ಅಂದರೆ ಅದರ ಡಿಸ್ಟೆನ್ಸ್ ಎಷ್ಟಿರ್ಬೋದು ಅಂತ ಒಂದು ಫೇಮಸ್ ಶ್ಲೋಕದಲ್ಲಿ ಪ್ರಿಡಿಕ್ಟ್ ಮಾಡಿರ್ತಾರೆ. ಅದು ಯಾವುದು ಅಂತ ಇವಾಗ ತಿಳಿದುಕೊಳ್ಳೋಣ. ಗೋಸ್ವಾಮಿ ತುಳಸಿದಾಸ್ ಎಂಬುವಂಥವರು ಒಂದು ಕಂಪೋಸ್ ಮಾಡಿರ್ತಾರೆ. ಅವರ ಕಂಪೋಸಿಷನ್ ಬಂದುಬಿಟ್ಟು ಅದು 16ನೇ ಶತಮಾನದ ಶ್ರೀರಾಮಚಂದ್ರನ ಮಹಾನ್ ಭಕ್ತರಾಗಿರ್ತಾರೆ. ಆಗ ಅವರು ರಾಮಚರಿತ ಮನಸ ಅಂತ ಮಹಾಕಾವ್ಯವನ್ನು ಆ ಭಾಷೆಯಲ್ಲಿ ರಚಿಸಿದಾಗ ಅದರಲ್ಲಿ ಒಂದು ಶ್ಲೋಕ ಬರುತ್ತೆ, ಹನುಮಾನ್ ಚಾಲೀಸ. ಅಲ್ಲಿ ಈ ಶ್ಲೋಕದಲ್ಲಿ ತುಳಸಿದಾಸರು ಸೂರ್ಯ ಮತ್ತು ಭೂಮಿ ನಡುವಿನ ಅಂತರದ ಬಗ್ಗೆ ಅಕ್ಯುರೇಟ್ ಕ್ಯಾಲ್ಕುಲೇಷನ್ನ ನೀಡಿರ್ತಾರೆ ಅಂತ ನಂಬಲಾಗಿದೆ. ಭೂಮಿಯಿಂದ ಸೂರ್ಯನಿಗೆ ಇರೋ ದೂರನ ಫೈಂಡ್ ಔಟ್ ಮಾಡೋದಕ್ಕೆ ಗ್ರೀಕ್ ಅಸ್ಟ್ರೋನಾಮರ್ಸ್ ಹೆವಿಲಿ ಬಾಡೀಸ್ ಅಂದರೆ ಆಕಾಶಕಾಯಿಗಳ ಬಗ್ಗೆ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸೈಂಟಿಫಿಕ್ ಫೀಲ್ಡ್ಗೆ ತುಂಬಾ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ. ಅದರಲ್ಲಿ ಮೊದಲನೇದಾಗಿ ಆರ್ಕಿಮಿಡಿಸ್ ಒಬ್ಬರು, ಅವರೊಬ್ಬರು ಆನ್ಸಿಯಂಟ್ ಗ್ರೀಕ್ ಮ್ಯಾಥಮೆಟಿಷಿಯನ್ ಆಗಿರ್ತಾರೆ ಮತ್ತು 3rd century BC ಫಿಲಾಸಫರ್ ಕೂಡ ಆಗಿರ್ತಾರೆ. ಅವರು ಭೂಮಿಯಿಂದ ಸೂರ್ಯನ ದೂರನ ಭೂಮಿಯ ರೇಡಿಯಸ್ಗಿಂತ 10,000 ಪಟ್ಟು ಅಂತ ಎಸ್ಟಿಮೇಟ್ ಮಾಡಿರ್ತಾರೆ. ಇದೇ ಥರ ನಂತರ ಹಿಪ್ಪಾರ್ಕಸ್ ಅವರು BC 2nd century BC ಆಸ್ಟ್ರೋನಮರ್ ಆಗಿದ್ದು ಭೂಮಿಯ ರೇಡಿಯಸ್ಗಿಂತ 490 ಪಟ್ಟು ಅಂದರೆ 490 times ಜಾಸ್ತಿ ಇದೆ ಅಂತ ಎಸ್ಟಿಮೇಟ್ ಮಾಡಿರ್ತಾರೆ. ತದನಂತರ ಟಾಲೆಮಿ ಒಬ್ಬ ಆಸ್ಟ್ರೋನಮರ್ ಆಗಿದ್ದು ಅವರು ಭೂಮಿಯ ರೇಡಿಯಸ್ನ 1210 ಪಟ್ಟು ಅಂತ ಕನ್ಸಿಡರ್ ಮಾಡಿರ್ತಾರೆ. ಆದರೆ ಜೊಹಾನ್ಸ್ ಕೆಪ್ಲರ್ ಅವರು ಜರ್ಮನ್ ಮ್ಯಾಥಮೆಟಿಷಿಯನ್ ಮತ್ತು ಆಸ್ಟ್ರೋನಮರ್ ಆಗಿರ್ತಾರೆ, ಅವರು ಈ ಮೇಲೆ ತಿಳಿಸಿರೋವಂತಹ ಎಲ್ಲ ಎಸ್ಟಿಮೇಷನ್ಸು ಸಿಗ್ನಿಫಿಕೆಂಟ್ಲಿ ಲೋ ಅಂತ ಅವ್ರಿಗೆ ರಿಯಲೈಸ್ ಆಗಿರುತ್ತೆ. ನಂತರ ಅವರು ತಮ್ಮ ಕೆಪ್ಲರ್ಸ್ ಲಾ ಆಫ್ ಪ್ಲಾನೆಟರಿ ಮೋಷನಿಂದ ಆಸ್ಟ್ರೋನಮರ್ಸ್ಗೆ ಸೂರ್ಯನಿಂದ ರಿಲೇಟಿವ್ ಡಿಸ್ಟೆನ್ಸ್ ಎಲ್ಲ ಪ್ಲ್ಯಾನೆಟ್ಸ್ವರೆಗೂ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಅವರ ಲಾ ಆಫ್ ಮೋಷನ್ ಕೆಪ್ಲರ್ಸ್ ಲಾ ಆಫ್ ಪ್ಲ್ಯಾನೆಟರಿ ಮೋಷನ್ಸ್ನಿಂದ ಹೆಲ್ಪ್ ಆಗುತ್ತೆ. ಇದು 17th century beginning ಟೆಲಿಸ್ಕೋಪ್ ಇನ್ವೆನ್ಷನ್ನಿಂದ ಸಾಧ್ಯ ಆಗಿರುತ್ತೆ. ಅಲ್ಲದೆ ಇದರಿಂದ ಅಕ್ಯುರೇಟ್ ಮೆಜರ್ಮೆಂಟ್ಸ್ನ ಕೂಡ ನಾವು ತಿಳಿದುಕೊಳ್ಬೋದು. ಆದರೂ 20th century ಮಾಡರ್ನ್ ಕ್ಯಾಲ್ಕುಲೇಷನ್ಸ್ನಲ್ಲಿ ಭೂಮಿಯ ದೂರ ಸೂರ್ಯನಿಗಿಂತ ಭೂಮಿಯ ರೇಡಿಯಸ್ಗಿಂತ 23,455 ಪಟ್ಟು ಅಂತ ಎಸ್ಟಿಮೇಟ್ ಮಾಡಿರ್ತಾರೆ. ನಂತರ ನಾವು ಮಾಡರ್ನ್ ಕ್ಯಾಲ್ಕುಲೇಷನ್ ಪ್ರಕಾರ ಎಷ್ಟಿರ್ಬೋದು ಅಂತ ತಿಳಿದುಕೊಳ್ಳೋಣ. ಸೂರ್ಯ ಮತ್ತು ಭೂಮಿ ನಡುವಿನ ಸರಾಸರಿ ಅಂತರ ಅಂದಾಜು ಎಷ್ಟು ಹೇಳ್ಬೋದು ಅಂತಂದರೆ 149 million kilometers ಅಷ್ಟು. ಇದರ ಈಕ್ವಲೆಂಟ್ ಅಂದರೆ 92 million miles ಗಮನಿಸ್ಬೋದು. ಇಲ್ಲಿ ಗಮನಿಸಲೇಬೇಕಾದ ಒಂದು ಅಂಶ ಇದೆ. ಏನಂದರೆ ಭೂಮಿಯ ಆರ್ಬಿಟ್ ಅಂದರೆ ಕಕ್ಷೆ ಪರ್ಫೆಕ್ಟ್ ಸರ್ಕಲ್ ಆಗಿರೋದಿಲ್ಲ, ಅದೆಲ್ಲ ನಮಗೆ ಗೊತ್ತಿರೋ ವಿಷಯನೇ. ಅದೊಂದು ಎಲಿಪ್ಸ್ ಆಕಾರದಲ್ಲಿದೆ. ಕೆಲವೊಮ್ಮೆ ಭೂಮಿಗೆ ಸೂರ್ಯ ಕ್ಲೋಸರ್ ಆಗಿದ್ದರೆ ಮತ್ತೆ ಕೆಲವೊಮ್ಮೆ ಫಾರ್ದರ್ ಅಂದರೆ ದೂರ ಆಗಿರ್ತಾನೆ. ಈಗ ಸೂರ್ಯ ಮತ್ತು ಭೂಮಿಯ ನಡುವಿನ ಕಡಿಮೆ ಅಂತರ ಎಷ್ಟು ಅಂತ ತಿಳಿದುಕೊಳ್ಳೋಣ. ಎಷ್ಟಿರ್ಬೋದು ಅಂತಂದರೆ 91 million miles ಇರುತ್ತೆ. ಇದನ್ನು ಕಿಲೋಮೀಟರ್ ಲೆಕ್ಕದಲ್ಲಿ ನೋಡಿದಾಗ 147 million kilometers ಅಂತ ಅಂದಾಜಾಗಿ ಹೇಳ್ಬೋದು. ನಂತರ ಸೂರ್ಯ ಮತ್ತು ಭೂಮಿಯ ನಡುವಿನ ಅತಿ ಉದ್ದದ ಅಂತರ ಅಂದರೆ ಡಿಸ್ಟೆನ್ಸ್ ಎಷ್ಟು ಅಂತ ಅಂದರೆ ಅಂದಾಜು ಮಾಡಿದಾಗ 94.5 million miles. ಇದನ್ನು ಕಿಲೋಮೀಟರ್ನಲ್ಲಿ ಹೇಳಿದಾಗ 152 million kilometersನಷ್ಟು ಸರಿಸುಮಾರು ಇರುತ್ತೆ. 16ನೇ ಸೆಂಚುರಿ ಅಂದರೆ 16th century ತುಳಸಿದಾಸರ ಕ್ಯಾಲ್ಕುಲೇಷನ್ಸು ಮತ್ತು 20th century ಆಸ್ಟ್ರೋನಾಮರ್ಸ್ಗಳ ಎಲ್ಲ ಎಸ್ಟಿಮೇಷನ್ಸ್ಗೆ ಇದು ತುಂಬ ಕ್ಲೋಸ್ ಅಂದರೆ ಅತ್ಯಂತ ಅಕ್ಯುರೇಟ್ ಆಗಿರೋ ಅಂತಹ ಕ್ಯಾಲ್ಕುಲೇಷನ್ ಆಗಿದೆ ಅಂತ ಅಂದ್ಕೊಳ್ಬೋದು. ಈಗ ಇಂಪಾರ್ಟೆಂಟಾಗಿ ಹನುಮಾನ್ ಚಾಲೀಸಾದ ಕ್ಯಾಲ್ಕುಲೇಷನ್ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಇದಕ್ಕೊಂದು ಸಣ್ಣ ಕಥೆ ಇದೆ. ಮೊದಲು ಹನುಮಂತ ತನ್ನ ಚೈಲ್ಡ್ಹುಡ್ನಲ್ಲಿ ಸೂರ್ಯನ ನೋಡಿ ಇದೊಂಥರ ಮಾವಿನ ಹಣ್ಣು ಥರ ಕಾಣ್ತಾ ಇದೆಯಲ್ಲ, ತಿನ್ನಬೇಕು ಅಂತ ಆಸೆ ಆಗಿ ಸೀದಾ ಸೂರ್ಯನಿಗೆ ಹಾರಿ ಜಿಗಿದು ತಿನ್ನೋಕ್ಕೆ ಅಂತ ಟ್ರೈ ಮಾಡಿರ್ತಾನೆ. ಅದನ್ನು ತುಳಸಿದಾಸರು ತಮ್ಮ ಹನುಮಾನ್ ಚಾಲೀಸದಲ್ಲಿ ಒಂದು ಇನ್ಸಿಡೆಂಟ್ ಥರ ತಗೊಂಡು ಈ ಶ್ಲೋಕ ಹೇಳಿರ್ತಾರೆ. ಯುಗ ಸಹಸ್ರ ಯೋಜನ ಪರಭಾನು ಲೀಲ್ಯೋತಾಹಿ ಮಧುರ ಫಲ ಜಾನು. ಅಂದರೆ ಹನುಮಂತ ಸೂರ್ಯನ ಒಂದು ಸ್ವೀಟ್ ಫ್ರೂಟ್ ಅಂತ ತಿಳ್ಕೊಂಡು ತಿನ್ನೋದಕ್ಕೆ ಹಾರಿ ಹೋಗ್ಬಿಟ್ಟಿರ್ತಾನೆ. ಇಲ್ಲಿ ಹನುಮಂತ ಪ್ರಯಾಣಿಸಿದ ದೂರನ ಯುಗ ಸಹಸ್ರ ಯೋಜನ ಅಂತ ಮೆನ್ಷನ್ ಮಾಡಿರ್ತಾರೆ ತುಳಸಿದಾಸರು. ಇಲ್ಲಿ ಮೊದಲು ನಾವು ಈ ಪದಗಳ ಅರ್ಥ ಏನಂತ ತಿಳಿದುಕೊಳ್ಳೋಣ. ಹಂಗಂದರೆ ಮೊದಲನೇ ಕ್ವಶನ್ ನಮಗೆ ಅರೈಸ್ ಆಗೋದು ಅಂತಂದರೆ ಯುಗ ಅಂದ್ರೇನು? ಭಗವದ್ಗೀತೆಯ ಪ್ರಕಾರ ಬ್ರಹ್ಮನ ಒಂದು ದಿನಾನ ಕಲ್ಪ ಅಂತ ಕರೀತಾರೆ ಮತ್ತು
ಇದು 1000 ಯುಗಗಳಿಗೆ ಅಂದರೆ 1000 ಯುಗಗಳಿಗೆ ಸಮನಾಗಿರುತ್ತೆ ಮತ್ತು ರಾತ್ರಿ ಇದೇ ಡ್ಯೂರೇಷನ್ನ ಕೂಡ ಫಾಲೋ ಮಾಡಿರುತ್ತೆ. ಸಹಸ್ರ ಯುಗ ಪರ್ಯಂತ ಮಹರ್ಯಾದ ಬ್ರಹ್ಮ ನೋವಿದು ರಾತ್ರಿ ಯುಗ ಸಹಸ್ರಾಂತತೆ ಹೋರಾತ್ರ ವಿದೋಜನ. ಇಲ್ಲಿ ಒಂದು ಯುಗ ಅಂತಂದರೆ 43,20,000 ವರ್ಷಗಳು ಅಂತ ತಿಳಿದುಕೊಳ್ಳಬಹುದು. ಇದು 12,000 ದೈವಿಕ ವರ್ಷಗಳಿಗೆ ಸಮನಾಗಿರುತ್ತೆ. ಮನುಷ್ಯನ ಕ್ಯಾಲ್ಕುಲೇಷನ್ ಪ್ರಕಾರ ಅಂದರೆ ನಾವು ನೀವೆಲ್ಲ ಮಾಡೋ ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ದೈವಿಕ ವರ್ಷ ಅಂತಂದರೆ 360 ವರ್ಷ ಅಂತ ತಿಳ್ಕೊಳ್ಬೋದು. ಈ ಡಿಸ್ಟೆನ್ಸ್ನ ಕ್ಯಾಲ್ಕುಲೇಟ್ ಮಾಡೋಣ. ಈಗ ಯುಗ ಸಹಸ್ರ ಯೋಜನ ಅಂದರೆ ಒಂದು ಯುಗ ಅಂತಂದರೆ 12,000 × 1,000 ಯೋಜನಗಳು. ಇಲ್ಲಿ ಯೋಜನ ಅನ್ನೋದು ವೇದಿಕ್ ಮೆಜರ್ ಆಗಿದ್ದು ಸುಮಾರು 8 ಮೈಲ್ಗಳಿಗೆ ಸಮನಾಗಿರುತ್ತೆ. ನಮಗೆ ಗೊತ್ತಿರೋ ಪ್ರಕಾರ ಅಂದಾಜು 1 ಮೈಲಿ ಅಂತಂದರೆ 1.60 ಕಿಲೋಮೀಟರ್ಸ್ ಆಗುತ್ತೆ. ಇದನ್ನೆಲ್ಲ ಒಟ್ಟಾರೆಯಾಗಿ ತೆಗೆದುಕೊಂಡು ಡಿಸ್ಟೆನ್ಸ್ನ ಮೆಜರ್ ಮಾಡಿದಾಗ 96 ಮಿಲಿಯನ್ ಮೈಲ್ಗಳು ನಮಗೆ ಸಿಗುತ್ತೆ. ಅಂದರೆ 153.6 ಮಿಲಿಯನ್ ಕಿಲೋಮೀಟರ್ ಅಂತ ಅಂದಾಜಾಗಿ ಹೇಳ್ಬೋದು. ತುಳಸಿದಾಸರ ಈ ಎಸ್ಟಿಮೇಷನ್ನು ಮಾಡರ್ನ್ ಸೈಂಟಿಸ್ಟ್ಗಳು ಕ್ಯಾಲ್ಕುಲೇಷನ್ಗೆ ಹೆಚ್ಚಾಗಿ ಹತ್ತಿರ ಇದೆ ಅಂತ ತಿಳ್ಕೋಬೋದು. ಅಂದರೆ 16ನೇ ಶತಮಾನದಲ್ಲಿಯೇ ಇಷ್ಟು ಅಕ್ಯುರೇಟ್ ಆಗಿರೋ ಡಿಸ್ಟೆನ್ಸ್ ಬಗ್ಗೆ ತುಳಸಿದಾಸರಿಗೆ ಅಂದಾಜಿತ್ತು ಅಂತ ಹೇಳಬಹುದು. ಇಷ್ಟೆಲ್ಲ ನೋಡಿದಾಗ ನಮಗೆ ಕೊನೆಯದಾಗಿ ಅನಿಸೋದೇನೆಂದರೆ ನಮ್ಮ ಸ್ಕ್ರಿಪ್ಚರ್ಸ್ನಲ್ಲೇ ಎಲ್ಲ ವಿಷಯ ಕೂಡ ಅಡಗಿದೆ, ಆದರೆ ನಾವು ಅದನ್ನು ತಿಳಿದುಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾ ಇಲ್ಲ. ಇನ್ನು ಮುಂದೆ ಆದರೂ ನಮ್ಮ ಸ್ಕ್ರಿಪ್ಚರ್ಸ್ನ ಎಲ್ಲ ಓದ್ಕೊಂಡು ನಮ್ಮ ಇಂಡಿಯಾದ ಬಗ್ಗೆ ಅದರಲ್ಲಿರೋ ವಿಶೇಷತೆ ಬಗ್ಗೆ ತಿಳಿದುಕೊಳ್ಳೋಣ. ಇನ್ಕ್ರೆಡಿಬಲ್ ಇಂಡಿಯಾ ಅಂತ ಅದಕ್ಕೆ ಹೇಳೋದು. ಈ ಟಾಪಿಕ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮುಂದಿನ ವಾರ ಯಾವ ಟಾಪಿಕ್ ಬಗ್ಗೆ ಮಾತಾಡಲಿ ಅಂತ ನಿಮಗೆ ಇಷ್ಟ ಇದೆಯೋ ಆ ಟಾಪಿಕ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗೆ ರನ್ ಲೌಡ್ ಸ್ಪೀಕರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಜೊತೆ ಶೇರ್ ಮಾಡಿ ಲೈಕ್ ಮಾಡಿ.